ಬೈತೇನೆ ಅದೇ ಪರಿಹಾರ ಪಡ್ಕ ಮತ್ತೇರಿಗೆ ಅಜ್ಜೆ ಕಾಪಾಡು ಬಾರಿ ಬಂಗೋಡು ಬರ್ತಾರೆ ಚೀರುಮೂಳೋಡು ಬಲ್ಲೆಟ್ಟಿಗೆಲ್ಲ ಕಾತಲು ಪರಿಹಾರ ಬೋಡತ್ತೆ ಈ ಕೆಮ್ಮಿಂಜ ಕ್ಷೇತ್ರ ಭಾರಿ ಎತ್ತರ ಬರುತ್ತಾದ ಕರಗತರಿನ ಕಾರಣಿಕೆ ಮತ್ತು ನೆಲೆ ಉಂಟು ಅಂತ ಅದು ಅಂತ ಅದು ಈ ಕುರಿಕಾದ ಬಂಡಿ ವಾಕಿನ ಫಲಿತಾದ ಕೊಟ್ಟೆ ಬರೀ ಖಾಲಿ ಕಂದನು ಕಮ್ಮೆನ ಬಿಟ್ಟಾದೆ ಅಂಚನಪ್ಪ ನಿಖಿಲ ಪುತ್ತೂರ ಮಾಲಿಂಗೇಶ್ವರನ ಮನಸ್ಸು ಎನ್ನಿರಲಿ ಪ್ರಾರ್ಥನೆ ಮುಗತ್ತ ಭಾವಿ ಕರಗದ್ದ ನಿನ್ನ ನಮ್ಮದು ಸಂಸಾರ ಇರೋ ಕ್ಷೇತ್ರ ಬೈದೇರಿ ಕುರಿಕಾರೆ ಬಂಡಿ ವಾಕಿನ ನಿಮಿತ್ತ ಫಲಿತಾದ ಕೊಡ್ತಾ ಮಲಯಾಳಿ ಕಲ್ಪನೆ ಮೈದಾರಿ ಕಲ್ಪಾದೆ ಇಡೀ ಗುರಿಕಾಲ ಬಾಯಿಲು ಹೆಚ್ಚು ಅರಸೊಬ್ಬೆ ಬಾಯಿ ಬಂದ್ಕೊಂಡು ಬೈದಾರೆ ಪರಿಹಾರ ಕೊಡಕ್ಕ ಮೊಟ್ಟೆಗಡ್ಡ ಕ್ಷೇತ್ರಗಳು ಕೊಡಿ ಪರಿಹಾರವು ಸತ್ಯನಾರಾಯಣ ಕೈಗೋ ಎಂದ ಕಣ್ಣಿಗೆ ಮುಟ್ಟಿಕೋ ಪರಿಹಾರ ಕೊಡಲು ಮಂಜಿ ಪೊಣ್ಣನ್ನು ಇರುವೆ ಬಯಕೆ ಇರುತ್ತಾ ಸರಿಯಾದ ತೀರ್ಮಾನ ಆ ಪೊಣ್ಣನ ಮಾನವನು ಏನು ಕಾಚನ ಅಮ್ಮೆನ ಸಮ್ಮರನ ಜಾಗಿರ ಬಂದು ಪ್ರಾಣಕಾಂತರಾಗ ಬಂದು ಬಂದುಕೊಂಡೆ ಸಂತೋಷ ಪಡೆಯುತ್ತಿದ್ದೆ ಈ ಲಕ್ಷ್ಮಣ ಅಂದುವರಿಯ ಯಾರು ಗುರುತುಗಚ್ಚಿ ನನ್ನ ಚಾತುರ್ಯ ಸೀತಾಪಹರಣ ಯುದ್ಧ ಪ್ರಾರಂಭ ಮಾಡಿ ಇಂದ್ರಾದಿ ಕೂಡ ರಕ್ಕಸ ಪತ್ರ ಗುರುತು ಆಯ್ಕೆಲ್ಲ ಏರಿದು ಆಯ್ತು ರಾಮದೇವರ ಮೆತ್ತಿಟ್ಟುಕೊಂಡು ನೆಂದಿರ ಕೊಟ್ಟು ಅಣ್ಣ ಯಾಕೋದು ಬರಕ್ಕೆ ಹೇಳ್ಕೊಂಡು ಹೋದು ಅಂಕದ ಕಲಟ ಆಯ್ತು ಕೆಂದು ಬತ್ತೆಗೆ ಕೆಂದು ಬಂಡಗೆ ಕೇಳಿಗೆ ರಾಮೇ ಬಾಲೆ ఆయన కిరణుడు మూజిన మనకు వ్రతమోడు మగ నిద్ర కచ్చెరుడు ఉపవాసుడిప్పుడు స్త్రీ సంగతితో ఇక్కడ వెళ్ళింది నేను ఇప్పుడు ఎంచ పాలన వెళ్తాను కేడేది ಅಣ್ಣ ಕಾಡಿಗೆ ಬರ್ತಾನೆ ಚೆಲ್ಲಿ ಇಲ್ಲ ಹತ್ತಿಗೆಲ್ಲ ನಿದ್ರೆ ಬಲ್ಕೊಂಡಿದ್ದಾರೆ ನಿಕ್ಲೆ ರಕ್ಕ ಸೇರಿದವರೆ ಪ್ರಾಣಿಗಳಿದ್ದವರು ಉಪದ್ರ ಆಡಬಲ್ಲಿ ನಿದ್ರೆ ಕಚ್ಚೇರಿದ ನಿಕ್ಲೆ ರಕ್ಷಣೆ ಬಲ್ತೆ ಯಾರು ಅಂತ ಅನುಕೂಲ ಕಾಡಿಗೆ ಹೋದು ಫಲವಸ್ತುಗಳನ್ನು ಕೊಯ್ದುಕೊಳ್ಳುತ್ತೆ ನಿಕ್ಲಿಗೆ ಅನ್ಕೊಂಡಿದ್ದೆ ನಿಕ್ಲ ಅದಕ್ಕೆ ಕೊಂಚರಿ ಯಾನಾದ್ರು ನಿಕ್ಲ ನರ್ತದಿಚ್ಚಿ ಹಂಚ ಅದು ಉಪವಾಸ ಬರ್ತಕ್ಕೆ ಅನುಕೂಲ ಅನ್ನೋದು ಬಂದಿಗೆ ಉಳಿದಿನ ದುಮ್ಮೆ ಯಾರು ಅರಮನೆಗೆ ಬಿಡ್ದೆ ಆಯ್ತು ಬ್ರಹ್ಮಚಾರಿತ್ವಕ್ಕೆ ಅನುಕೂಲ ಅನ್ನೋದು ರಾಮದೇವ ಲಕ್ಷ್ಮಣನ ಅರಾಲು ಬರ್ತದ ಬಂಡರಿಗೆ
ಜನ್ಮ ಜನ್ಮ ಇದ್ರು ನಾನು ಎಂಕ್ ಬೇಕಿ ಅವಳು ಅಂಚನೆ ಬಾಳ ಈ ಲಕ್ಷ್ಮಣ ಇಂತೆಂತ ಮನಸ್ಸಲ್ಲಿ ಒಂದು ಆಸೆ ಆ ಆಸೆ ಈಡೇರಿಸೋಣ ಜವಾಬ್ದಾರಿ ನಿನ್ನ ಐಕಾಂತದ ನಡಕೆ ಯಾನ ಪಂಡಿಲೆಕ್ಕನೆ ನಡಪೆಂದು ಕೈ ತಟ್ಟದ ಭಾಷೆ ಧರ್ಮೇಂದ್ರ ಈ ಪಂಡಿನ ಪಾತೆಲ್ಲ ನಡತಿದ್ದೇನೆ ಪಂಡಿಲ ಬಾಲೆ ಭಾಷೆ ಕೊಡ್ತಾಯಿ ಭಾಷೆ ಕೊಟ್ಟು ಮೋಸ ಪೆರಬಲ್ಲಿ ಅಣ್ಣಾಗ ಭಾಷಾ ಭ್ರಷ್ಟ ಯಾರಲ್ಲಿ ಪಂಡಿ ಪಾತ್ರ ನಡಪಡು ಈ ಪೂರ್ಣಿಮನ ಮದುವೆ ಪೂರ್ಣಿಮಾ ಅಪರಾಧ ನೀರು ಮನ್ನಿಸುಡು ಏನಾದ್ರೂ ತಪ್ಪಾದುಕೊಂಡು ಆನಿದ ದಿನಟ್ಟು ಭಾಷೆಗೆ ಎನ್ನಗ ನಿನ್ನ ಮೇ ಮುಟ್ಟಲ್ಲ ಅಂಜಿಕೆ ಇದ್ದೀನಿ ಇನಿ ನಿನ್ನ ಮೇ ಸ್ಪರ್ಶ ಮತ್ತೆ ಎಂಚ ಗೊತ್ತುಂಟು ಈ ಎನ್ನ ಪಾಲಿಗೆ ಪುಟ್ಟಂತೆ ಪೋಯಿನ ಮಗಳಿಯ ಪುಟ್ಟಂತೆ ಪೋಯಿನ ನೀನೊಂದು ಪಾತ್ರಕ್ಕೆ ಕಾರಣ ನರೇಂದ್ರ ಭಾಷೆ ಕೊಟ್ಟು ಮೋಸ भले जन्म को नापे देवी ईनाड प्रजकुल हितेशी हिरियकल आशीर्वाद अज्जन गुरी करेदगल गुरिकारी सुने संदाल मालिन बदल ಎನ್ನ ಉಡಲ್ದ ಆಶಾ ಗೋಪುರ ಭಾರಿ ಪೂರ್ವರು ಕಟ್ಟಿ ಮಗ ಅಲ್ಲಿ ಹೆಂಗಿದ್ಯಾ ಅದಕ್ಕೆ ಕರಿಮಣಿ ಬರ್ಬೇಕು ಈ ಕರಿಮಣಿ ಯೋಗ ನಿನ್ನ ತರಗತಿ ಇದ್ದಾಗ ಆ ಮುಂಡಾಸರಿ ಅಂತಿದ್ದು ಹಿಂದೆ ಒತ್ತಿಸಿ ಮಗ ಯಾಕೆ ಗೊತ್ತದ ಎಲ್ಲ ಪಾಲನೆ ತರಕೊಂಡು ಆ ತೋಟಲ್ಲಿ ತಿವನೇ ನನ್ನ ಈ ಮನ್ನಡಿ ಯಾನು ಅಂತಲೇ ಕಾಡ್ತಾ ಇದ್ದ ನನ್ನ ಈ ಅಗಮನಿಟಿ ಯಾನು ಅಂತಲೇ ಕಾಡ್ತಾ ಇದ್ದ ಕುಡಿದು ಪೋರ ಬಲ್ಲೆ ಅಣ್ಣ ಎಂಗ್ಲೊಟ್ಟಿಗೆ ಕೂಡ ನಮ್ಮೂಲೆ ಎಂಗ್ಲೊಟ್ಟಿಗೆ ಪೋಡಿಯ ಬಾಲೆ ನಿನ್ನ ಮನಸ್ಸು ಬಂದ್ರು ಅಣ್ಣೆ ಕೈತರೆ ಬೋಡು
ಆಂಡ ಯಾನ ತೆರಿಯ ನೋಡು ಮಗ ದಾಯಿನಿಕೆ ತಾಯಿ ಅಣ್ಣ ಇರುವೆರೆಗೆ ಮನಸ್ಸು ಕೊಲ್ದು ಇರುವೆರೊಟ್ಟಿಗೆ ಇಪ್ಪೊಡುದು ಆಸೆ ಮಲ್ತನ ಪೊಣ್ಣು ನಮ್ಮ ಕಣ್ಣ ಎದುರುಲ್ಲ ಆ ಪೊಣ್ಣನ ಕಣ್ಣೆದುರು ಯಾನ ಅಂಚಿ ಇಂಚಿ ಪೋನ್ ನಿಂತಿನ ಅಂಡ ಆ ಪೊಣ್ಣನ ಜೀವನ ಚಿತ್ರ ಎನಿಸಿ ಆ ಪೊಣ್ಣನ ಮನಸ್ಸಿಗೆ ಬೇರೆ ನಿಖಿಲ ಸಂಸಾರ ಜ್ಞಾನ ನಿ ಮುಳ್ಳು ನಿಖಿಲ ಸಂಸಾರ ಹಾಳು ಬಂದು ಬದುಕು ಬಲೆ ಯಾರು ಮುಲ್ಪಡೆದು ಪೋಯಿನೇ ಯಾನ ಆತ್ಮಹತ್ಯೆ ಮಲ್ಪರ ಹೋಗಿ ಮಗ ಬದುಕುಡು ಸಾಧನೆ ಮಲ್ಪನ ಏನು ಅರಿವು ನರೇಂದ್ರನ ಜೀವನದೊಂದು ಸಾಧನದ ಮೊಟ್ಟನ್ನು ಬರ್ತದು ನಿಂತು ಹೋಗ್ಬಿಟ್ಟಿನ ಪೊರ್ತುಗು ತೀರ್ಥದ ಮೊಟ್ಟು ಲೆಕ್ಕ ಮಾಡ್ತಾರೆ ಶುರು ಮಾಡ್ತಾನೆ ಬಲೆ ಈ ಪೊರ್ತುಗು ಮುಲ್ಪದ ಅಧಿಕಾರ ನಾನು ನಿನ್ನ ಕೈ ಕುರಿದು ಹೋಗ್ಬಿಟ್ಟಿನ ಪೊರ್ತುಗು ಎರಡು ಪಾತ್ರೆ ನಾನು ಪಡಂದಿತ್ತು ನಾಂಡ ತಪ್ಪಾಪು ಮಗ ಈ ನರೇಂದ್ರ ಆಳ್ವಿಕೆ ಮಲ್ಪಂಚಿನ ಪೊರ್ತುಗು ಈ ಜನ ಸಮೂಹ ಮಾತೆಲ್ಲ ಎಲ್ಲೊಟ್ಟು ಮುಂತುದ ದಾಯ ಗೊತ್ತುಂಡ ಯಾನು ಸತ್ಯ ಧರ್ಮ ನೀತಿಯನ್ನು ಒರಿತೊಂದು ಆಳ್ವಿಕೆ ಮಲ್ಪಂಚಿನ ವ್ಯಕ್ತಿ ಎಂದು ತಿಳಿಯುವುದು ಅಧಿಕಾರ ಗಂಟೊಂದು ಇದ್ರೆ ಎತ್ತು ನರೇಂದ್ರ ಜನಸೇವೆ ಮಲ್ತುದು ಜನಸೇವಕ್ಕೆ ಆದು ಜನನಾಯಕ ಆದು ಜನಕ್ಕೆಲ್ಲ ಮುಟ್ಟುವಂಥದ್ದು ಜನಕ್ಕೆಲ್ಲ ಮನಸ್ಸನ್ನು ತರ್ತದೆ ಬಡವೇದ ಕಣನಿಯನ್ನು ಒಚ್ಚುದು ಬಡವೇದ ಸೇವೆಗೆ ಓಡಾದು ಜನಕ್ಕ ಬಗ್ಗೆ ಚಿಂತನೆ ಮಲ್ತದು ಬದುಕುದೇ ಜನಸೇವೆನೇ ಜನಾರ್ದನನ ಸೇವೆ ಎಂದು ತಿಳಿಯುವುದೇ ಈ ನರೇಂದ್ರ ಮಣ್ಣದ ಆಸೆಜ್ಜಿ ಬಂಗಾರದ ಆಸೆಜ್ಜಿ ಪೊಣ್ಣನ ಮರಳಿಜ್ಜಿ ಜನಕ್ಕೆಲ್ಲ ಸೇವೆದ ಉದ್ದೇಶ ಮಾತ್ರ ನಮ್ಮ ಭರತ ಭೂಮಿ ಪುಣಂಚಿನ ಈ ತುಳುವ ಮಣ್ಣೆ ಸತ್ಯ ಧರ್ಮದ ನೆಲೆಬೀಡು ಮೂಲಿ ಪುಣಂಚಿನ ಜನಕ್ಕಲು ಮನಸ್ಸು ನಿರ್ಮಲ ಮುಲ್ಪದ ಜನಕ್ಕಲು ದೈವಾರಾಧನೆ ದೇವರಾರಾಧನೆ ನಾಗಾರಾಧನೆ ಮಲ್ಪದ ಸತ್ಯ ಧರ್ಮ ನೀತಿನ ಒರಿತಂದು ಬದುಕುವಂಚಿನ ಪುಣ್ಯಾತ್ಮರ ಹುಟ್ಟಿನಂಚಿನ ಈ ತುಳುನಾಡು ಇದೆತ್ತ ಮಡಿವಂತಿಗೆನೇ ಬೇತೆ ಮಗ ಕೇಳ್ತು ಜನ ಈ ಬೇಟೆ ಊಟ ಸ್ಥಿತಿಗತಿರು ನೀರು ಉರ್ಕಲ್ಗೆ ಊರು ಮುರುಕುಡಿಗೆ ಬದುಕದ ಚಿಂತನದ ಗತಿದಾಂತೆ ಒದ್ದಾಡನುಳ್ಳೇರು ಅಂಚಿನಲ್ಪ ಮುಲ್ಪದ ಮನಸ್ಸದ ಜನಕ್ಕಲ ಪ್ರೀತಿ ವಿಶ್ವಾಸ ಮಾತ್ರ ತುಳುನಾಡದ ಜನಕ್ಕಲ ಪ್ರೀತಿ ಸ್ನೇಹಜೀವಿಯಾಗಿ ಬದುಕುತ್ತಾರೆ ಅಕ್ಲು ಸ್ನೇಹಜೀವಿಯಾಗಿ ಈ ಮಣ್ಣಿನ ನೆಲೆ ಉಂಟು ಮಾತಲ್ಲ ಬಲೆ ಸಿಂಹಾಸನದ ನರೇಂದ್ರ ಅಂಟುದಿದ್ಯ ಮಗ ಇತ್ತೆ ನಿಕ್ಕ ಬರ್ಬಿಡಲ್ಲ ಅಂತೀನಿ ಈ ಜನನಾಯಕ ಅಲ್ಲ ಜನಸೇವಕ ಅಲ್ಲ ಜನಕ್ಲೇನ ದಂಡಡ ಜನಕ್ಲೇನ ತೀರ್ಥ ಮಟ್ಟಡು ತುಬಡ ಅಟ್ಲ ಮನಸ್ಸನ್ನು ತಿಳಿದು ವ್ಯವಹಾರ ಇಂದು ನರೇಂದ್ರನ ತತ್ವ ಬಲೆ ಯಾನು ಕೋದು ಕೋದು ಓಲೋಲ್ಲ ಕೋದು ಜನಕ್ಲೇನು ಒಟ್ಟು ಮಲ್ಪೇನೆ ಆತ್ಮತ್ತು ಕೆಲವರು ಜನಕ್ಲು ಬಂದ್ಪೇನೆ ಸುಖವಾಸದ ನರೇಂದ್ರ ಹೋಯಿ ತಪ್ಪು ಕಲ್ಪನೆ ಅವಿನಂತ ಚಿಂತನೆ ಮಾಡ್ತಿರೋ ತಪ್ಪು ಕಲ್ಪನೆ ಯಾನು ದಾಯಾಡೆ ಓದಿದ್ದೆ ನಮ್ಮ ಮಣ್ಣದ ಸಂಸ್ಕಾರ ನಮ್ಮ ಮಣ್ಣದ ಸಂಸ್ಕೃತಿ ನಮ್ಮ ಮಣ್ಣದ ವಿಶೇಷತೆಯನ್ನು ಅಕ್ಕಲ ಉಡಲ್ಲಿ ಬಿತ್ತದು ಅಕ್ಕಲ ಮನಸ್ಸಿನ ಕಿಂಚಿನ ಕುಳಿತೆಯಲ್ಲಿ ತೆತ್ತು ದಕ್ಕದು ಅಲ್ಪದ ಮೌಲ್ಯನು ನಮ್ಮ ರಾಜ್ಯಕ್ಕೂ ಕೊರತದು ಆ ಮೌಲ್ಯತೆಯನ್ನು ನಮ್ಮ ರಾಜ್ಯದ ವೃತ್ತಿಗೆ ಓಡೋದು ಕಂಕಣ ಬದ್ದಾಗಿದೆ ನರೇಂದ್ರ ಬಲೆ ಇಂದೇನು ಈಲ ತಿರುಗಿ ಊರು ತಿರುಗುದು ಜನಕ್ಲೆಲ್ಲ ಒಟ್ಟು ಮಲ್ತದ ಅಕ್ಕಲ ಮನಸ್ಸನ್ನು ಶುದ್ಧ ಮಲ್ಪೆ ಮಗ ಏತೋ ನಮ್ಮ ನಾಡದ ಜನಕ್ಕೆಲ್ಲ ಮನಸ್ಸು ಶುದ್ಧೀಕರಣ ಹೆಚ್ಚು ಆ ಮನಸ್ಸನ್ನು ಶುದ್ಧ ಮಲ್ತದೆ ನಾಡದ ಪ್ರೇಮ ನಮ್ಮ ಮಣ್ಣದ ಪ್ರೇಮ ನಂಕ ಮೋಡು ಜನನೀ ಜನ್ಮಭೂಮಿ ಇನ್ನೇನು ಪತ್ರೊಡು ಮಾತೇನು ಅವೇನು ತೆರೆಯೊಂದು ವ್ಯವಹಾರ ಮಲ್ಪು ಆನು ಕಂಡದು ಯಾನ್ ಮಾತನ್ನ ಒಟ್ಟು ಮಲ್ತೊಂದು ಅಂತಿಮವಾದ ಕಾಶಿನಿ ಸೇರುವೆ ಮಗ ಕಾಶಿ ವಿಶ್ವನಾಥನ ಪಾದ ಸನ್ನಿಧಿರಿ ಭಗವಂತನ ನಾಮಸ್ಮರಣೆ ನಡೆಯಬೇಕು ಅಂತಿಮವಾದ ಬೋಲಾಂಡಲ ನಿನ್ನ ಇಲ್ಲ ಜಾಲೊಂದು ಕಕ್ಕೆಗಳಿಂದ ಅಂಡ ನಿನ್ನ ಅಣ್ಣನ ಅಂತ್ಯ ಆಂಡದ ತೆರೆಯೋಣ ಮಗ ಕಾಶಿ ವಿಶ್ವನಾಥನ ಪಾದುಡಿಯನ್ನು ಜೀವನ ಲೀನಾಂಡದ ತೆರೆಯಲು ಹರಿಶ್ಚಂದ್ರ ರಕ್ಷಣೆ ಮತ್ತೊಂದು ಬತ್ತರಂತಿನ ಶ್ಮಶಾನುಡು ಎನ್ನ ಪುಣ ಬತ್ತೊಂದು ಭಸ್ಮಾದಿ ಪುಣ ಬಾಲೆ ಆ ಭಸ್ಮರು ಕೆತ್ತುತ್ತೆ ಗಂಗಾದೇವಿನ ಮಟ್ಟಲಿಗೆ ಪಾರ್ತೆ ಈ ನರೇಂದ್ರಗೆ ಮೋಕ್ಷ ಕೊಡು ಮಗ ರಾಜಕೀಯ ತಂತ್ರಡಿ ಪುಣಂಜಿನ ಕೊತ್ತರು ಅಪ್ಪೆನ ತುವೆಲ್ಲ ನೀನು ಪುರುಸೋತು ಜನ ಕೇಂದ್ರ ನೋಡಿ ಅಮ್ಮ
ಈರು ಜನ್ಮ ಕೊರ್ತು ಮಣ್ಣಗೆ ಪೂರ್ಣಂಚಿನ ಕೊರ್ತುಗು ಮಣ್ಣಿಡಿದು ತೆತ್ತದು ಮಟ್ಟೆಲಿಗೆ ಮಾನಾದಕ್ಕೆ ವಿಟನಿ ಪಾತ್ರ ಮಾಡ್ತಾರೆ ಬಾಲೆ ಮಿತ್ತದ ಮಿರಿಲೋಕದು ಸುರೇಂದ್ರೆ ಈ ನರಲೋಕದು ನರಜನಕ್ಲಿನ ಆಳ್ವಿಕೆ ಮಾಡ್ತಾರೆ ನರೇಂದ್ರೆ ಪಂಪೆನೆ ಕೆವಿಟ್ಟು ಮಣ್ಣೆ ಈಕೆಲ್ಲ ಕೆವಿಟ್ಟು ನಲಿತುನು ಅಂದ ಮಗ ಯಾನು ಈರನ್ನು ಓಲ್ದೀತೆ ಗೊತ್ತುಂಡೆ ಎನ್ನ ಉಡಲ ಮಣ್ಣ ಮಂದಿರದ ಆರಾಧನೆ ಮಾಡ್ಕೊಂಡುಲ್ಲೆ ಅಮ್ಮ ಉಂಡಗೆ ನೆನಪೊಂದಿಕ್ಕೆ చెప్పుడు కీరు నెప్పు పుల్లికలకు నెలపమ్మ ప్రతి ఒంటి క్షణంలో మాతృదేవో ಇದು ಮುಟ್ಟ ಬೇತೆಗೆ ದಾಲಜ್ಜಮ್ಮ ಎನ್ನ ಜೀವನದ ಮಾರ್ಗದರ್ಶಕಿ ಎನ್ನ ಜೀವನದ ಬಂಗಾರಿ ಜೀವನದ ಬದುಕಿ ಏನ ಮಾತದೆ ನಮ್ಮ ಅದಕ್ಕೆ ಇಜ್ಜಮ್ಮ ಈ ಮಣ್ಣದ ಜನಗಳಿಗೆ ಬೋಡಾದು ಯಾನವೇನು ತ್ಯಾಗ ಮಾಡ್ತಾರೆ ಈ ಕಡೆ ಕಾಲದ ಎನ್ನ ಮನಸ್ಸಿನ ಒಂದು ಆಸೆ ಮಗ ಎನ್ನ ಅಪ್ಪನ ಆಸೆ ಈಡೇರಿಸಲು ಆಪುಂಡ ಚೆನ್ನಿ ಗೊತ್ತಿದೆ ಪಲ್ಲಮ್ಮ ನಮ್ಮ ಮಾತೆಲ್ಲ ಒಟ್ಟು ಸೇರಿ ಒಂದು ಪುಣ್ಯ ಗಂಟು ಈಗಿನ ಆಸೆ ಈಡೇರಿಸ್ತಾ ಇರೋದು ಯಾರು ತುಂಬ ಇಲ್ಲ ಪರಿಸ್ಥಿತಿ ಮಾತನ ಬದಲಾವಣೆ ಆಪುಣಮ್ಮ ರಾಮದೇವನ ಕಾರ್ಯಕ್ರಮಗಳ ಕೊಟ್ಟು ದಶರಥ ಚಕ್ರವರ್ತಿ ವಿರಾಟ್ ಮಾಡಬಲ್ಲ ರಾಮದೇವರು ತಿರತಿರುಗದು ತೂಜೇರಿ ದಾಯ ಗೊತ್ತದೆ ದೃಢ ನಿರ್ಧಾರ ಆನೆ ತಿರತಿರುಗದು ರಾಮದೇವರ ತೂಸುವ ನಡ ರಾಮಾಯಣ ಪಟ್ಟ ಗ್ರಂಥದ ಸ್ಥಿತಿಗತಿಯೇ ಬದಲಾವಣೆ ರಾಮನ ಆದರ್ಶ ರಾಮನ ನೆನಪು ರಾಮನ ನಿರ್ಧಾರ ಈ ನರೇಂದ್ರನ ಜೀವನಡಮ್ಮ ದೃಢ ನಿರ್ಧಾರ ಒಂಜಿ ಗಳಿಗೆ ನೀರಿನೊಟ್ಟು ಗಂಜೀವನ ಕುಳಿಯ ನಂಡ ಮನಸ್ಸು ಬದಲಾವಣೆ ಆಗ್ತದೆ ಐಕ ಆಸ್ಪದ ಈರ್ಲ ಕೊರ್ರೆಬಲ್ಲಿ ಯಾನಲ ಮನಸ್ಸು ಮಲ್ಪುಜಮ್ಮ ಅಮ್ಮ ಅಂತೂ ದೇಶಾಂತರ ಕೋಪುರ ಬಗ್ಗೆ ಇದ್ದಾರಿಗೂ ಈಗ ಇದೆ ಒಂದು ನಿನ್ನ ದೃಢ ನಿರ್ಧಾರ ನಾನು ನಿನ್ನ ತಲೆಪಿನ ಶಕ್ತಿ ಇಂಕಿಚ್ಚಿ ಮಗ ಖಂಡಿತ ಸಾಧ್ಯನೇ ಇದ್ದೇ ಪನ್ಕೊಳ್ಳೋ ಪೂರ ದೈವ ಸಂಕಲ್ಪ ಸತ್ಯದ ಫಲ ಬತ್ತಲಾಗ ಬಂದಗೆ ಅದಕ್ಕೆ ಅದು ಇನ್ನು ಮುಂದೆ ನಿಗಟ್ಟಾಗಿರ್ತೀನ ಆಂತ ಕಾರಡು ಬ್ರಹ್ಮದೇವರ ನಿರ್ಧಾರ ನಿಗಟ್ಟಂತೆ ಸರ್ವ
ಮಾಡಿರಮ್ಮ ಈ ಮದುವೆ ಕಲ್ಪನ ಸಂಸ್ಕಾರ ಏನು ಯಾವ ನಿರ್ಧಾರ ಮಾಡ್ತಾರೆ ಅದ್ರ ಪುಟ್ಟೊಂದು ಬಂದಾಗ ಇಂಚಿನ ಇಂಚಿನೇ ಬಣ್ಣು ಇಂಚಿನ ಬಂದಾಗ ಇಂಚಿನೇ ಆಡು ಅವಳೇ ನಿಗಂತಾದಪ್ಪು ನಿಮಿತ್ತ ಮಾತ್ರ ಆ ಕಾರಣಕ್ಕೂ ಇನಿ ಕಾರಣಕ್ಕೆ ಈ ಕ್ಷೇತ್ರಗಳು ಇಂಚಿನ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿರುತ್ತೆ ಈ ಕೆಮ್ಮಿಂಜದ ಮಧ್ಯದರ್ಕ ಕ್ಷೇತ್ರವು ಅಜ್ಜನ ಸಾನ್ನಿಧ್ಯ ಅಂತ ಉಂಟಾಡು ಉಲ್ಪಾದ ಭಕ್ತಿನಾಯಕ್ಕೆ ಇದು ಸರಿಯಾದ ಸೂಕ್ಷ್ಮಾವಲೋಕನ ಮಾಡ್ತಂದಾಗ ಕೈಲಾಸದ ಸಾರ ನಾನಿ ದೈವಗಳು ಸಣಕರು ಮಾತ್ರ ಪರಿವರ್ತನ ದೈವ ಸ್ವರೂಪರಾದ ಪೂರ್ವ ಪೂಜೆ ಭಕ್ತಿರು ಮೇರು ಕೀಳು ಪಿತ್ತ ಜಾತಿ ಪಿತ್ತ ಜಾತಿ ಇದಕ್ಕೆ ಪರಿಮಾರ್ಜನೆಗಳನ್ನು ಬರಬರುವಂತೆ ಉದ್ದೇಶಗಳು ಕೊರಗೆನ್ನ ಜಾತಿಗಳು ಈಶ್ವರಾರ್ಥ ಸಂಭೂತಿಯಾಗಿ ಕೊರಗ ತಳಿನ ಜನ್ಮ ಅಕೇತಕ ಹುತ್ತವೇ ಕೊರಗ ತಳಿಯೇ 5 ಮಕ್ಕ ಜನನ ಆಚರಣೆ ಇದ್ದವಲ್ಲ ಆ ಕಾರಣವು ಸಂಚಾರ ಮತ್ತೆ ಧರ್ಮಗಳು ಹೊತ್ತು ಖರ್ಚುಗಳು ಮತ್ತೆ ಕೊರಗಜ್ಜಿ ಮೂಲ ನೆಲೆಗಿಂತ ಅವಳ ಬೇಯ್ಪಾಯಿನ ಮಂಜಾದ ಉರುವಾದ ಭೂಮಿಗೆ ಮುರಿದು ಅವಳು ಕೊಡ್ತದ ದಯ್ಯಾದು ಹೂವಾದ ಅರಳು ಪರಿಮಳ ಬಿಟ್ಟಾಗಿಂತಿನ ಪುಣ್ಯಕ್ಷೇತ್ರ ಮೊಟ್ಟ ಕ್ಷೇತ್ರ ఆయన తవర నీకు సరియైన పరిహారం తెక్కండి ఈ క్షేత్రుడు గురికార బండి వాకి నడపాదు కొరగాయ కొరగకని మరి ఖరీగందలు పరిమాణ పుట్టాదురాయ కొరగకని ఆయన తవర నన్ను దుమ్ముకు దిక్కున జీవన జాతులే ఈ ఖరీగందల పరిమళ స్వీకారం అంటోడే కొరగజ్జ రక్షణ పడి ಮನಸ್ಸಿಗೆ ಭಾರಿ ಸಂತೋಷ ಒಂಜಿರಿಸಿದ ಬೇಜಾರು ಅಣ್ಣ ನಮ್ಮನ್ನು ಕೊಟ್ಟು ದೂರ ಪೋಯೆ ಪಂಪಂಚು ಒಪ್ಪಡು ನಮ್ಮ ಸಂಸಾರ ಇಂಚೆ ನಡತಂದು ಕೊಡು ಅಪಗಾಡ ಸತ್ಯವ ಸ್ವಾಮಿ ಕೊರಗಜ್ಜ ಪನ್ಪುಣಂಚಿ ನೀ ಪುಣ್ಯ ಕಥಾಭಾಗ ನೀರು ಗುಬ್ಬಿಯರ ಏರು ಕೇಳರಿ ಏರು ಪ್ರಿಯರ ಆಕೆ ನಾವು ನಮ್ಮೊಂದು ಬತ್ತಿನಂಚಿನ ಮಹಾಗಣಪತಿ ದೇವೆಲ್ಲ ಕಳವಾರು ಶ್ರೀ ಬೆಂಕಿನಾಥೇಶ್ವರ ದೇವೆಲ್ಲ ಅಂಚನಿ ತಲಸಾನಿ ದೈವ ದೇವೆಲ್ಲ ಸುಖ ಸಂಪತ್ತು ಆರೋಗ್ಯ ನಾ ದೇವರ ಕೊಡುಪನಿಗೆ ಒಂದು ಪುಣ್ಯ ಪ್ರಧಾನವಂಚಿನ ಕಥೆಗೆ ಮಂಗಳ ಪಾಠ ಸತ್ಯ ಸಂಕೇಳ ಭಾಗವತದ ಅಪ್ಪಣಿಕೆ
ನಮ್ಮ ಚಾನಲ್ನಲ್ಲಿ ಬರುವ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಯಕ್ಷಗಾನ ಗೆಲ್ಗೆ.